ಅರಿಹಂತ್ ಜುವೆಲ್ಲರಿ ಮಾಲೀಕನ ಮನೆಯಲ್ಲಿ ಕಳ್ಳತನ ನಡೆದಿದೆ. ಜುವೆಲ್ಲರಿ ಅಂಗಡಿಯಲ್ಲಿ ಸೆಕ್ಯೂರಿಟಿ ಕೆಲಸ ಮಾಡುತ್ತಿದ್ದವನಿಂದಲೇ ಈ ಕಳ್ಳತನ ಮಾಡಲಾಗಿದೆ. ನೇಪಾಳ ಮೂಲದ ನೇಮರಾಜ್ ಎಂಬಾತನಿಂದ ಈ ಕೃತ್ಯವನ್ನ ಎಸಗಲಾಗಿದೆ. ಕೆಲಸ ಕೊಟ್ಟ ಮಾಲೀಕನ ಮನೆ ಗುಡಿಸಿ ಗುಂಡಾಂತರ ಮಾಡಿದ್ದಾನೆ ಈ ಖದೀಮ. ಬರೋಬರಿ 18 ಕೆಜಿ ಚಿನ್ನಾಭರಣ 40 ಲಕ್ಷ ರೂಪಾಯಿ ನಗದು ಕಳ್ಳತನ ಮಾಡಿದ್ದಾನೆ. ಒಟ್ಟಾರೆ 15 ಕೋಟಿ ರೂಪಾಯಿ ಮೌಲ್ಯದ ಚಿನ್ನಾಭರಣವನ್ನ ಕದ್ದು ಕಿರಾತಕ ಎಸ್ಕೇಪ್ ಆಗಿದ್ದ. ಬೆಂಗಳೂರಿನ ವಿಜಯನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಅರಿಹಂತ ಜುವೆಲ್ಲರಿ ಮಾಲೀಕನ ಮನೆಯಲ್ಲಿ ಕಳ್ಳತನ ಆಗಿರೋದು. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡುತ್ತಾರೆ ನಮ್ಮ ಪ್ರತಿನಿಧಿ ನರಸಿಂಹಮೂರ್ತಿ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ನರಸಿಂಹಮೂರ್ತಿ, ಈಗ ಸದ್ಯ ಕಳ್ಳನ ಹಿಡಿಯುವ ಪ್ರಯತ್ನ ಯಾವ ರೀತಿ ಸಾಗ್ತಾ ಇದೆ? ಇದೇ ತಿಂಗಳ 1ನೇ ತಾರೀಕು ಹರಿಹಂತ್ ಜುವೆಲ್ಲರ್ಸ್ ಅಂತ ಹೇಳಿ ಬೆಂಗಳೂರಿನ ವಿಜಯನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಪೈಪ್ ಲೈನ್ ನ ರಸ್ತೆಯಲ್ಲಿ ಇವರ ಮನೆ ಇದೆ. ಇವರು ಗುಜರಾತ್ಗೆ ದೇವರ ಕಾರ್ಯಕ್ಕೆ ಅಂತೇಳಿ ಜಾತ್ರೆ ಇದೆ ಅಂತೇಳಿ ಗುಜರಾತ್ಗೆ ಹೊರಡುವ ಸಂದರ್ಭದಲ್ಲಿ ಸೆಕ್ಯೂರಿಟಿ ಗಾರ್ಡ್ಗೆ ಹೇಳಿದ್ದಾರೆ, ನೇಪಾಳದ ಮೂಲದ ಸೆಕ್ಯೂರಿಟಿ ಗಾರ್ಡ್ ಏನಿದ್ದಾನೆ ಈತ ನ್ಯಾಮರಾಜ್ ಅಂತ ಹೇಳಿ, ಈತನಿಗೆ ಮನೆಯನ್ನ ನೋಡ್ಕೋ ಅನ್ನೋ ನಿಟ್ಟಿನಲ್ಲಿ ಹೇಳಿ ಹೋಗಿರ್ತಾರೆ. ಆದ್ರೆ ಆತ ಮನೆ ಇವರು ದೇವಸ್ಥಾನವನ್ನ ಮುಗಿಸಿ ದೇವರ ಪೂಜೆಯನ್ನ ಮುಗಿಸಿ ಬರುವಷ್ಟರಲ್ಲಿ ಇಡೀ ಮನೆಯನ್ನ ಗುಡಿಸಿ ಗುಂಡಾಂತರ ಮಾಡಿದ್ದಾನೆ. ಸುಮಾರು 18 ಕೆಜಿಯಷ್ಟು ಚಿನ್ನಾಭರಣ ಅಂದ್ರೆ ಇವ್ರದ್ದು, ಇವರ ಹೆಂಡತಿ ಮಕ್ಕಳು ಮತ್ತೆ ಇವರ ಅಕ್ಕಂದಿರು ಈ ಎಲ್ಲರ ಚಿನ್ನಾಭರಣ, ಅದ್ರ ಜೊತೆಗೆ ಮನೆಯಲ್ಲಿದ್ದರೆ ಸೇಫ್ ಅನ್ನೋ ಮಟ್ಟಿಗೆ ಒಂದಷ್ಟು ಮಳಿಗೆಯಲ್ಲಿದ್ದಂತಹ ಚಿನ್ನಾಭರಣವನ್ನ ಕೂಡ ಈತ ಮನೆಗೆ ತಂದಿಟ್ಕೊಂಡಿದ್ದ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಿದೆ. ಹೀಗಾಗಿ ಇಡೀ ಮನೆಯಲ್ಲಿ ಸುಮಾರು 18 ಕೆಜಿ ಚಿನ್ನಾಭರಣ ಹಾಗೆ 40 ಲಕ್ಷ ನಗದು ಎಲ್ಲವನ್ನ ಕೂಡ ದೋಚಿ ಎಸ್ಕೇಪ್ ಆಗಿದ್ದಾನೆ. ಅಂದ್ರೆ ಈ ಒಂದು ಕೃತ್ಯ ನಡೆದಿರೋದು ಅವರು 1ನೇ ತಾರೀಕು ಬೆಂಗಳೂರನ್ನ ಬಿಟ್ಟು ಗುಜರಾತ್ಗೆ ಹೋಗಿದ್ದಾರೆ, 2ನೇ ತಾರೀಕು ಈತ ಮನೆಯನ್ನ ದೋಚಿದ್ದಾನೆ, ಅವ್ರು ಬಂದು ವಾಪಸ್ ನೋಡಿರೋದು 7ನೇ ತಾರೀಕು. ಅಲ್ಲಿಗೆ ಈಗಾಗ್ಲೇ ಆತ ಬೆಂಗಳೂರು ಮತ್ತೆ ದೇಶವನ್ನ ಬಿಟ್ಟು ನೇಪಾಳವನ್ನ ಸೇರ್ಕೊಂಡಿರ್ಬಹುದು ಅನ್ನೋ ಒಂದು ಅಭಿಪ್ರಾಯವನ್ನ ಪೊಲೀಸರು ವ್ಯಕ್ತಪಡಿಸಿದ್ದಾರೆ. ಪ್ರಕರಣ ಸಂಬಂಧ ವಿಜಯನಗರ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದೆ. ಇದೀಗ ನೇಪಾಳ ಮೂಲದ ಕಳ್ಳ ಮತ್ತೆ ಆತನ ಹೆಂಡತಿ ಇಬ್ಬರನ್ನು ಕೂಡ ಹಿಡಿಯೋದಕ್ಕೆ ಪೊಲೀಸರು ಪ್ರಯತ್ನವನ್ನ ಪಡ್ತಿದ್ದಾರೆ. ಅರ್ಪಿತಾ, ಧನ್ಯವಾದ ನರಸಿಂಹಮೂರ್ತಿ ನಿಮ್ಮೆಲ್ಲ ಮಾಹಿತಿಗಾಗಿಯೇ.